ಹಲೋ ಸ್ನೇಹಿತರೆ, ಗೀತಾಸ್ ಬ್ಲಾಗ್ಸ್ ಇನ್ ಕನ್ನಡಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಹಳ್ಳಿಯ ಜೀವನದಲ್ಲಿ ಅವರ ವ್ಯವಸಾಯ ಪದ್ಧತಿ ಹೇಗಿರುತ್ತೆ, ಸಂತೆ, ಹಾಗೆ ಹಬ್ಬಗಳು, ಹರಿದಿನಗಳು, ಅವರ ಡ್ರೆಸ್ ಕೋಡು ಅದೆಲ್ಲ ಹೇಗಿರುತ್ತೆ ಅದನ್ನು ಈ ವ್ಲಾಗಲ್ಲಿ ನೋಡುವರಂತೆ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಆದಷ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಮರೆತೇ ಕ್ಲಿಕ್ ಮಾಡಿ. ಹಾಗೆ ಒಂದು ಹೊಸ ಪ್ರಯತ್ನ, ಎಷ್ಟೋ ಜನಕ್ಕೆ ಗೊತ್ತಿಲ್ಲದೆ ಇರುವಂಥ ಜಾಗನ ಎಕ್ಸ್ಪ್ಲೋರ್ ಮಾಡಿದ್ದೀವಿ ಅನ್ನೋ ಖುಷಿ ಇದೆ. ನಿಮಗೂ ಕೂಡ ಈ ಖುಷಿ ಖಂಡಿತ ಸಿಕ್ಕುತ್ತೆ, ವಿಸಿಟ್ ಮಾಡಿ ಅಂತಲೇ ಹೇಳ್ತೀವಿ. ಈಗ ನೋಡೋಣ, ಬನ್ನಿ. ಚೆನ್ನಾಗಿದೆ. ತಪ್ಪು ತಪ್ಪು ಗಾಳಿ ಕೆರೆನಾ? ಅದು ಎಷ್ಟು ನೀರಿದೆ ರೀ? ಮಾರ್ಕೆಟ್, ಸಂತೆ, ತರಕಾರಿ ಮಾರ್ತಾ ಇರುವಂತ. ಏನ್ ತರಕಾರಿ ತಗೊಳ್ಳೋಣ ರೀ? ಫ್ರೆಶ್ ಫ್ರೆಶ್ ಆಗಿ ಸಿಕ್ಕತ್ತೆ ತರಕಾರಿ ಇಲ್ಲಿ. ನಿಜವಾದ ನಾಯಿ ಒಂದು ಬಂದ್ಬಿಟ್ಟಿದೆ. ಬಟ್ ಇನ್ನೊಂಚೂರು ಹತ್ರ ಇರ್ಬೇಕಾಗಿತ್ತು ಅಲ್ವ? ಇದು ತುಂಬ ಗ್ಯಾಪ್ ಜಾಸ್ತಿ ಆಗೋಯ್ತು ಅಲ್ವ ರೀ? ತರಕಾರಿ ಎಲ್ಲ ಮಾರ್ತಾ ಇದ್ದಾರೆ. ಏನ್ ತರಕಾರಿ ಬೇಕಾದ್ರೂ ಫ್ರೆಶ್ ಆಗಿ ತಗೋಬಹುದು. ಹಸು ಬೇಕು ತಗೋಬಹುದು. ನಿಜವಾದ ನಾಯಿ ನೋಡ್ಕೊಂಡು ಭಯಪಟ್ಕೊಳ್ತಾ ಇದಾರೆ ಹುಡುಗರು. ಇಲ್ಲಿ ಇನ್ನೂ ಏನೇನೋ ಮಾರ್ತಾ ಇದ್ದಾರೆ. ಇಲ್ಲಿಂದಾನೇ ಇದಕ್ಕೆ ಬಿಡೋ ತರ ಇದೆ. ಕುಸ್ತಿ ಕುಸ್ತಿ ಇಲ್ಲಿ ನಂದೊಂದು ಫೋಟೋ ತೆಗಿದೀನಿ. ತುಂಬಾ ದೊಡ್ಡದು ತೆಗ್ದೆ. ಹೇಳಿ ನೋಡಿ ಅವರೇನ ಅಂತ. ಈಗಲ್ಲ ಅಯ್ಯ, ಗೋಲ್ಡನ್ ಅಯ್ಯ, ನನಗೆ ಜ್ಞಾಪಕ ಇಲ್ಲ. ಯೋಚನೆ ಮಾಡ್ತಾ ನಮ್ಮ ಅಮ್ಮನ ಫೇವ್ರೆಟ್ ಆಟ.
ಫುಲ್ ಅಲ್ಲಿ ಅಂದ್ರೆ ಹೆಂಗಿರುತ್ತೆ ಹಂಗೆ ತೆಗೆದಿದ್ದಾರೆ ಬಾ ದೇವಡ ಈ ಕಡೆ ನೋಡಿ ಅವಾಗ ಹಿಂಗೆ ಬಯೋಸ್ಕೋಪ್ ನೋಡ್ತಾ ಇದ್ದಿದ್ದಲ್ಲ ನಮ್ಮ ಇದು ನಾವು ನೋಡ್ಕೋಬೇಕು ಕಾಪಾಡ್ತೀವಿ ಇರ್ವೆಗಳು ಗೂಡದು ಕೀಳು ಕುದ್ರೆ ಇದು ಕೂಡ ಕಂಬಾಳ ಕಂಬಾಳ ಆಡ್ತಾ ಇದ್ದಾರೆ ಬಿಸಿಲು ಅವ್ರು ನೋಡಿ ಕೈ ತೋರಿಸ್ತಾ ಇದ್ದಾರೆ ಕಂಬಾಳ ಬಿಸಿಲು ತಿನ್ನಿ ಫಿಲ್ಮ್ ಸಿಟಿ ನೋಡಿ ಇವ್ರು ನೋಡಿ ನನ್ನೇ ನೋಡ್ತಾ ಇರೋ ಹಂಗಿದೆ ಹೆಂಗಿತ್ತು ರೀ ಎಕ್ಸ್ಪೀರಿಯನ್ಸ್ ಇಷ್ಟ ಎಕ್ಸ್ಪೆಕ್ಟ್ ಮಾಡಿಲ್ಲ ಏನೋ ಸಣ್ಣ ಪುಟ್ಟದಾಗಿರುತ್ತೆ ಅಂತ ಅನ್ಕೊಂಡ್ರಿ ಮೂ ಆಗ್ಬೇಡಿ ನಿಮ್ ತಲೆ ಕಟ್ಟಾಗಿ ಬಿಡುತ್ತೆ ನಾನಿರೋ ಹೈಟಿಯಾ ಚೆನ್ನಾಗಿತ್ತಲ್ಲ ಚೆನ್ನಾಗಿತ್ತು ಎಷ್ಟೊಂದು ಮಾಡಿದಾರ ಅದು ಅಷ್ಟು ಮಾದರಿ ಪಾರಂಪರಿಕ ಗ್ರಾಮ ಸೊ ನೋಡಿದ್ರಲ್ಲ ಮಾಡೆಲ್ ವಿಲೇಜ್ನ ಎರಡನೇ ಭಾಗ ಹೇಗನ್ನಿಸ್ತು ನನಗಂತೂ ತುಂಬಾ ಇಷ್ಟ ಆಯಿತು ನಿಮಗೂ ಇಷ್ಟ ಆಗಿದ್ರೆ ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ವಿಡಿಯೋನ ಆದಷ್ಟು ಲೈಕ್ ಮಾಡಿ ಕಮೆಂಟ್ ಮಾಡಿ ಶೇರ್ ಮಾಡಿ ಈಗ ಹೊರಡೋ ಟೈಮ್ ಆಯಿತು ಹೋಗಿ ಬರ್ತೀನಿ ಮತ್ತು ಇದೇ ರೀತಿ ಇನ್ನೊಂದು ಬ್ಲಾಗ್ ನನಗೆ ನಿಮ್ಮನ್ನ ಭೇಟಿ ಆಗ್ತೀನಿ ಅಲ್ಲಿವರೆಗೂ ಎಲ್ಲರೂ ಖುಷಿ ಖುಷಿಯಾಗಿರಿ ನಗ್ನಾಗ್ತಾ ಇರಿ ಆರಾಮವಾಗಿರಿ ನಮಸ್ಕಾರ